ಒಂದು ಬುದ್ಧಿವಂತ ಕೋತಿ ನದಿಯ ತೀರದ ಜಾಮೂನು ಮರದಲ್ಲಿ ಸಂತೋಷದಿಂದ ವಾಸಿಸುತ್ತಿತ್ತು. ಅದು ರುಚಿಯಾದ ಹಣ್ಣುಗಳನ್ನು ಸವಿಯುತ್ತಾ ನೆಮ್ಮದಿಯ ಜೀವನ ನಡೆಸುತ್ತಿತ್ತು. ಮೊಸಳೆ ಪ್ರತಿದಿನ ಬರುತ್ತಿತ್ತು. ಕೋತಿ ಅದಕ್ಕೆ ಜಾಮೂನು ಹಣ್ಣುಗಳನ್ನು ಕೊಡುತ್ತಿತ್ತು. ಇಬ್ಬರು ಮಾತುಕತೆ ಮಾಡಿ ನಕ್ಕು ನಗುತ್ತಾ ಒಳ್ಳೆಯ ಸ್ನೇಹಿತರಾದರು. ಮೊಸಳೆ ಮನೆಗೆ ಬಂದು ಅವನ ಹೆಂಡತಿ ಲೋಭಕ್ಕೆ ಹೇಳಿತು. ಆಕೆ ನನಗೆ ಕೋತಿಯ ಹೃದಯ ಬೇಕು, ಅದನ್ನು ತಂದು ಕೊಡಿ ಎಂದಳು. ಮೊಸಳೆ ಕುತಂತ್ರದಿಂದ ಕೋತಿಗೆ ತನ್ನ ಮನೆಗೆ ಬರಲು ಹೇಳಿತು. ಕೋತಿ ನದಿಯನ್ನು ದಾಟಲು ಅದರ ಬೆನ್ನೇರಿ ಕುಳಿತಿತು. ನದಿಯ ಮಧ್ಯದಲ್ಲಿ ಮೊಸಳೆ ನಿಜವನ್ನು ಹೇಳಿತು. ನಿನ್ನ ಹೃದಯವನ್ನು ತಿನ್ನಬೇಕೆಂದು ನನ್ನ ಹೆಂಡತಿ ಬಯಸುತ್ತಾಳೆ ಎಂದು. ಕೋತಿ ಶಾಂತವಾಗಿ ಹೇಳಿತು, ಅಯ್ಯೋ, ನಾನು ನನ್ನ ಹೃದಯವನ್ನು ಮರದ ಮೇಲೆ ಬಿಟ್ಟಿದ್ದೇನೆ, ಹಿಂದಿರುಗಿ ಹೋಗೋಣ. ಮೊಸಳೆ ಮೂರ್ಖತನದಿಂದ ಒಪ್ಪಿಕೊಂಡಿತು. ಮರದ ಬಳಿಗೆ ಹಿಂತಿರುಗುತ್ತಿದ್ದಂತೆಯೇ ಕೋತಿ ಜಿಗಿದು ಮರದ ಮೇಲೆ ಹತ್ತಿತ್ತು. ಸ್ನೇಹ ದ್ರೋಹದಲ್ಲಿ ಉಳಿಯಲಾರದು ಎಂದು ಹೇಳಿತು. ಮೊಸಳೆ ಪಶ್ಚಾತ್ತಾಪದಿಂದ ತುಂಬಿತು. ಇದರ ನೀತಿ ಏನೆಂದರೆ, ಲೋಭ ಮತ್ತು ದ್ರೋಹದಿಂದ ಸ್ನೇಹ ಹಾಳಾಗುತ್ತದೆ.